ಸೊ ಗೈಸ್ ನಾವು ಹೋಗ್ತಾ ಇರೋ ಜಾಗ ಅದೇ ಅಲ್ಲಿ ಅದು ಗೈಸ್ ನಮ್ ಜಾಗ ನೋಡಿ ಸಕ್ಕದಾಗಿದೆ. ಇವಾಗ ಎಲ್ಲರೂ ಹೋಗ್ತಾ ಇದೀವಿ. ಒಳ್ಳೆ ಫೈರ್ ಕ್ಯಾಂಪಿಂಗ್ ಮಾಡ್ಕೊಂಡು ಹುಷಾರಾಗಿ ಹೋಗೋ ವಿನೋದ. ನನ್ ಮೇಲೆ ಆಣೆ ಇಟ್ಟು ಎಲ್ಲ ಐಟಮ್ಸ್ ಇದೆ ತಾನೆ. ಸಕ್ಕದಾಗಿ ಬರ್ತಾ ಇದೀವಿ. ನಿಮ್ಗೊಂದು ಒಳ್ಳೆ ವ್ಯೂ ತೋರಿಸ್ತೀನಿ ನೋಡಿ. ನೋಡಿ ಸಕ್ಕದಾಗಿದೆ. ಇಲ್ಲೆಲ್ಲ ಹಸು ಇದೆ, ನಾವೇನು ಪ್ರಾಬ್ಲಮ್ ಮಾಡ್ತಾ ಇಲ್ಲ, ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಹೋಗ್ತೀವಿ. ಇಲ್ಲಿದೆ ಹಾಯ್ ಬ್ರೋ. ನೋಡಿ ಸುತ್ತ ತೋರಿಸು. ಹಾಯ್ ಬ್ರೋ. ನೋಡಿ ಏನ್ ಸಕ್ಕದಾಗಿದೆ. ಇಲ್ಲೇ ಅಲ್ಲಿ ಸುಟ್ಕೊಂಡು ತಿಂತೀವಿ. ಆಮೇಲೆ ಇಲ್ಲಿ ಹೊರಗಡೆ ಹೋಗ್ಬಿಟ್ಟು ಪೀಸಾಗಿ ಆರಾಮಾಗಿ ತಿಂತೀವಿ. ಇಲ್ಲಿ ವ್ಯೂ ನೋಡಿ. ಇಲ್ಲಿ ವಿಡಿಯೋಲಿ ನೋಡೋಕ್ಕಾಗಿರುತ್ತೆ, ನೀವು ರಿಯಲಾಗಿ ನೋಡಿದ್ರೆ ಕಳ್ದೆ ಹೋಗ್ಬಿಡ್ತೀರಾ. ಅಲ್ಲೆಲ್ಲ ಹಸುಗಳಿದೆ ನೋಡಿ, ಎತ್ತು ಚಿಕ್ಕದು. ಇಲ್ಲಿ ನೋಡಿ ಆಯ್ತು ಮ್ಯಾಟರ್ ಬಾಪ. ಆಯ್ತು ಥ್ಯಾಂಕ್ಸ್. ಈ ದಿನ ನಾವು ಏನು ಇಲ್ಲಿ ಬಂದಿದ್ದೀವಿ, ನೇಚರಲ್ಲಿ ಒಳ್ಳೆ ಫುಡ್ ಮಾಡ್ಕೊಂಡು ತಿನ್ನೋಣ ಅಂತ. ಬ್ರೋ ಬೇರೆದು ಹಾಚೋ. ಇನ್ನೊಂದು ಕಟ್ಟಿಲ್ಲ ಅನ್ಸುತ್ತೆ. ಓಕೆ ಹಾಕುಲ್ಲ ಇಲ್ಲೆಲ್ಲ. ಏಯ್ ಸಾಕು ಸಾಕು. ನೋಡಿ ಫ್ರೆಂಡ್ಸ್, ಈ ಬ್ಯಾಗಲ್ಲಿ ಇತ್ರೋ. ಮಕ್ಕಳುಗಳು ಕಾಣಿಸಿಲ್ಲ ಅಂದ್ರೆ ದರಳಿಕ. ನೋಡಿ ಫ್ರೆಂಡ್ಸ್, ನೋಡಿ ಸುಟ್ಕೊಂಡು ತಿಂತಾ ಇದೀವಿ. ಸುಡ್ತಾ ಇದೆ ಸಕ್ಕದಾಗೆ. ಗಾಳಿ ಈ ಕಡೆ ನಮ್ ಮೇಲ್ ಇರ್ಕೊಳ್ರೋ, ಸೀದಾ ಗೊತ್ತಿಲ್ಲ. ಮೇಲ್ ಇರ್ಕೊಳ್ರೋ. ಏನೋ ಮಾಡ್ತಾ ಇದೀಯಾ ಈ ತರ ಬರ್ತೈತೆ ಬಚ್ಚ. ಹಿಡೀರೋ ಆಯ್ತು. ಬಾ ಬೇಗಳು. ಈಗ ಹಿಂಗ ಇರ್ಕೊ, ತೋರ್ಸು ವಿನೋದ. ಪೇಪರ್ ಹಾಕ್ಕೊಳ್ಳು. ಹಾಯ್ ಫ್ರೆಂಡ್ಸ್, ತೋರ್ಸೋ ವಿನೋದ. ಬೇಡ ಜೋಳ ಬೇಯಿಸ್ಕೊಳಕ್ಕೆ ಆಯ್ತಾ ಇಲ್ಲ. ಇರೋ ಕಳ್ರ ಸೆಂಟ್ರಿಗೆ ಇವಾಗ ಸುಟ್ಕೊಳ್ರ. ಇವಾಗ ಏಯ್ ಅದ್ರ ಮೇಲೆ ಇಕ್ಕೋ. ಆ ಕಡೆ ಕೆಂಡ ಬರ್ತೈತೆ ನೋಡು. ಈ ಕಡೆ ಸಾಕಿರೋ ಅಪ್ಪ. ಬೆಂಕಿನೇ ಇಲ್ಲ, ಆ ಕಡೆ ಇಕ್ಕೋ. ಉಲ್ಟಾ ಮಾಡು. ತಿರ್ಸು. ಇದು ಕರೆಕ್ಟ್ ಆಗಿದೆ. ಆಯ್ತು ತಿರ್ಸೋದು. ಇದು ಏನಾದ್ರು ಈ ಕಡೆ ಸಾಕು ಬಾರೋ. ಈ ಕಡೆ ಮಾಡಿದ್ರೆ ಯಾವ ಸೀದಾಗಿರೋ ಟೇಸ್ಟ್ ಬಂದ್ಬಿಡುತ್ತೆ ಬಾರೋ. ಸಾಕಾ? ತೋರ್ಸಿ, ಎಲ್ಲಿ ತೋರ್ಸಿ. ಏನೋ ಕಂದಲೆ, ಏನೋ ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ ಇವ್ನ ಹೆಂಗ. ನಿಂಬೆಹಣ್ಣು, ಉಪ್ಪು, ಖಾರ, ಚಾಟ್ ಮಸಾಲ ಅಲ್ಲಿನ ಇದೆ, ಇನ್ನ ಬೇಯ್ಬೇಕು ಅಂದ್ರೆ ನನ್ ಮಕ್ಕಳು ಹಾಲಿವುಡ್ನವರು ಯಾರ್ಯಾರಿಗೋ ಆಸ್ಕರ್ ಕೊಡ್ತಾರೆ, ಇವ್ರಿಗೆ ಕೊಡ್ಬೇಕು ಆಸ್ಕರ್. ಕರೆಕ್ಟಾಗಿ 2 ಜೋಳಕ್ಕೆ ಆಯ್ತು ಮಸಾಲ ಮಾಡಿ. ಈಗ ಜೋಳ ಕಟ್ ಮಾಡ್ತಾ ಇದೀವಿ ನೋಡ್ರಿ. ಮಿಕ್ಸಿಂಗ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಬಾಟ್ಲು ಕೊಡಿ. ನೀವು ಯಾರು ಮನೇಲಿ ಇದ್ದಾಗ ತಲೆ ಕೆಟ್ರೆ ಈ ತರ ಮಾಡ್ರಿ. ನೋಡ್ರಿ ಹಿಂಗ ಹಾಕ್ಬಿಟ್ಟು ಇರೋ ಇನ್ನ ಖಾರ ನಿಂಬೆಹಣ್ಣು ಅವೆಲ್ಲ ಕೊತ್ತಂಬರಿ ಕಟ್ ಮಾಡ್ಬಿಡ್ತೀನಿ. ನೋಡಿ ಹೆಂಗ್ ಕುಗ್ತಾ ಇದ್ದಾನೆ ಜೋಳ ಕಟ್ ಮಾಡಕ್ಕೆ. ಅಲ್ಲಿ ಕೋಲ್ ಅಡ್ಡ ಆಯ್ತು ಮಚ್ಚ. ಈಗ ತೆಗಿಬೇಕು. ಇರೋ ಈ ಜೋಳನ ಹಿಂಗ್ ತೆಗಿ ಅಷ್ಟೇ. ಲೋ ಇದು ಹಂಗೆ ಇರ್ಲಿ ಕಣೋ. ಇದೇನು ಹಂಗೆ ತಿಂತೀಯ ನೀನು? ನಾನು ಕೋಲಲ್ಲಿ ಇಕ್ಕೊಂಡ್ ತಿಂತೀನಿ. ಹಂಗೆ ಇಲ್ಲಿ ಇಕ್ಕೋ. ಕೊತ್ತಂಬರಿ ಕಟ್ ಮಾಡ್ತಿದ್ದೀನಿ. ಕೊತ್ತಂಬರಿ ಕಟ್ ಮಾಡಿ ಮಚ್ಚ. ಇನ್ನ ಸಣ್ಣ ಕಟ್ ಮಾಡ್ಬೇಕು. ಇನ್ನ ಸಣ್ಣಕ್ಕ. Sure to like to share your opinions, talking big like somebody's listening. Nobody's listening. So fun and games till the distance trust me. Ignition. Are you listening? As long as it's with you. So what am I leaving? Everybody was so nice. Before I knew it, we talked and think about just a cocktail. Tell me
left me bleeding. Up in the window. Smaller and smaller, you